ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್ ಗೋಲ್ಡ್ ಹಬ್ ಮೇನ್ ರೋಡ್ ಕಲಬುರಗಿ ಫೆಬ್ರವರಿ 12ರಂದು ರಾಷ್ಟ್ರೀಯ ಜಂತು ಹುಳು ನಿವಾರಣಾ ದಿನ 9.64 ಲಕ್ಷ ಮಕ್ಕಳಿಗೆ ಮಾತ್ರೆ ವಿತರಿಸುವ ಕುರಿತು ಡಿಎಚ್ಒ ಮಾಹಿತಿ शिक्षण ट्रस्ट संचालित अप्पाजी गुरुकुल आंग्ल माध्यम शाले उद्नूर रस्तेय हिरेगौड लेऔट नल्लि मक्कळ सांस्कृतिक उत्सव 2018 कलबुर्गी नगरद गबराधि रिलीजियस ट्रस्ट न माता वैष्णोदेवी मंदिर जिलालाबाद न बॉम्बे होटल नल्लि जरुगिद उचित आरोग्य तपासणा शिबिर कलबुर्गी नेशनल कॉलेज मैदान जरुगिद ऑल इंडिया मुस्लिम पर्सनल लॉ बोर्ड कॉन्फ्रेंस शेख मोहम्मद हिवामुद्दीन जुनेदी वहाज बाबा निंदा जलसा तहफूज ए शरीयत जाति मत्तु आदाय प्रमाण पत्र के कड्डाय पड़ितर चीटी कई बिडुवंते आग्रह जय कन्नडिगर सेने नेतृत्व में जिलाधिकारी कचेरी एदुरु प्रतिभटना प्रदर्शन हावेरी नंदूर ग्राम दलित मूलभूत सौलभ्य आग्रह कर्नाटक राज्य दलित संघर्ष समिति वतिया धरणी सत्याग्रह इंदु बॉलीवुड नट अभिषेक बच्चन हुट्टुहब्ब बॉलीवुड शहंशाह पुत्रनिगे सुद्दी समय रमेश सुद्दी समय के स्वागत नानु अंबुजा खेडकर फेब्रवरी 12 राष्ट्रीय जंतु हुळु निवारणा दिन आचरिसलागुत्तिदे राष्ट्रीय जंतु हुळु निवारणा दिनवन्नु फेब्रवरी 12 आचरिसलागुत्तिद्दु 1 ರಿಂದ 19 ವರ್ಷದೊಳಗಿನ 9.64 ಲಕ್ಷ ಮಕ್ಕಳಿಗೆ ಮಾತ್ರೆ ವಿತರಿಸುವ ಗುರಿ ಹೊಂದಲಾಗಿದೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಮಾಧವರಾವ್ ಪಾಟೀಲ್ ತಿಳಿಸಿದ್ದಾರೆ अल्बंडजोल मात्रे सेवने मक्कळल्लि काणसिगुव जंतु हुळुगळन्नु निवारणे माडबहुदागिद्दु अंगनवाडी केंद्रगळल्लदे सरकारी खासगी अनुदानित मत्तु अनुदानरहित शाला मक्कळिगे मात्रे वितरिसलागुवुदु 1 ರಿಂದ 7 ವರ್ಷದೊಳಗಿನ मक्कळिगे अर्ध मात्रे पुडि माडि नीरिनल्लि हाकि कुडिसलागुवुदु उळिद वयोमानद मक्कळिगे ओंदु मात्रे नीडलागुवुदु एंदु सुद्दिगोष्ठियल्लि अवरु तिळिसिद्दारे इरेडिकेशन अंतंद्रे केवल रोग प्रकरण कड़म आगे अथ शून्य आगे अंत आ प्रकरण के यद क्रिमि अदूर निसर्गद अलग ना इराडिकेशन अरती जंतु अथवा वर्म इनफेस्टेशन ना इराडिकेशन ध्येय इटक इू इन कारण बरतवे वो इराडिकेशन ना अद्वान घोष प्रतियोबर मलपरीक्ष मलपरीक्ष व्यक्ति के जंतु हुळु अथवा कोक्के हुळु अथवा इन्नितर हुळुगळु इदावंत गोत्तागुत्तदे अंद्रे अदरल्लि बर्तक्कंत तत्त्वगळन्न परीक्षे माडि ईतन देहदल्लि इदिदे आ हुळुगळिंद तत्त्वगळु होरगे बर्तिदे अंत मलपरीक्षे मूलक माड्तारे इल्लि नावु मलपरीक्षक्के अवरिगे नेमिसदेने अथवा हेळदेने नेरवागि मात्रे कोड्तीवि रोग लक्षण नोडिकोंडु अंद्रे रोगि बंद्रे वैद्यरु एनु माड्तारे पटे ना मकुल वयस नोडकोबिट्टु वर्म इनफेक्शन मात्रे को रोगदिंद अथवा हुळुगळिंद मुक्तरागिबिडतार नम्मल्लि इरतक्कंत व्यवस्थे सानिटेशन ऐनिदे नोडिदाग बहुश ना कंट्रोल माडोदु इन्नु मुंदिन दिनगळल्लि साध्य आगबहुदु बट प्रसक्त दिनगळल्लि इदु असाध्यद मातु याकंद्रे ओपनिफिकेशन ऐनिदे आ ओपनिफिकेशन अदन्न कूड़ा ना कड़मे इल्ली रोगी चिकित्से को नावेल मकल के प्रोफैलेक्टिक अंत मात्रे को अरे और हुए मरी देहदली हादू कूड़ा और जंतु हुड़ आगबार्ंत वो जंतु आलरेडी मकल कूड़ा सेवने आते इले मकड़ू सेवने अरे एला मकड़ू ऐककाल के को केवल शाला मकल के अथवा 19 ವರ್ಷದ ಒಳಗಿನವರಿಗೆ ಯಾಕೆ
ಇನ್ನೋದವರನ್ನ ತಗೊಳ್ಬೋದು ಅಂತ ನೀವು ಅನ್ಬಹುದು, ಅದು ಖಂಡಿತ ತಗೊಳ್ಬೋದು. ಆದರೆ ನಾವಿಲ್ಲಿ ಅದನ್ನು ಗುರಿ ಇಟ್ಕೊಂಡಿರೋದು ಏಕಕಾಲಕ್ಕೆ ಕೊಡಲಿಕ್ಕೆ ಎಲ್ಲಿ ಸಾಧ್ಯ ಅದ ಫಲಾನುಭವಿಗಳು ನಮ್ಗೆ ಎಲ್ಲಿ ಸಿಗ್ತಾರೆ? ಒಂದು ಅಂಗನವಾಡಿ ಶಾಲೆಗಳಲ್ಲಿ ಮತ್ತು ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಲ್ಲಿ. ಹೊರಗಡೆ ಬೇರೆ ದೇಶ ಮಾಡೋದಾಗಲಿ, ಸರಿಯಾಗಿ ಕೈ ತೊಳೆಯದಿರೋದಾಗಲಿ, ಅಥವಾ ಆಟ ಆಡಿ ಕೈ ತೊಳೆಯದೆ ಬಂದು ಊಟ ಮಾಡೋದಾಗಲಿ, ಅವರು ಆಟ ಆಡೋ ಸ್ಥಳಗಳು ಯಾವ ರೀತಿ ಸ್ವಚ್ಛ ಇರ್ತವೆ ಅಂತ ನಮಗೆ ಗೊತ್ತಿಲ್ಲ. ಮನೆಗೆ ಬಂದ ಮೇಲೆ ಆರಿ ಕೈ ತೊಳೆದನ್ನೇ ಅವರು ಆಹಾರ ಸೇವನೆ ಮಾಡಿದಾಗ ಅವ್ರ ದೇಹದಲ್ಲಿ ಮರಿಗಳು ಹೋಗಿ ಬೆಳೆದು ಹುಳುಗಳಾಗ್ತವೆ. ಜಂತು ಹುಳು ನಿವಾರಣೆ ಮಾತ್ರೆ ವಿತರಣೆಗೆ ಪ್ರತಿ ಶಾಲೆಯಲ್ಲಿ ಒಬ್ಬ ಶಿಕ್ಷಕರನ್ನು ನೋಡಲ್ ಅಧಿಕಾರಿಯಾಗಿ ನೇಮಕ ಮಾಡಲಾಗಿದ್ದು, ಅವರಿಗೆ ಸೂಕ್ತ ತರಬೇತಿ ನೀಡಲಾಗಿದೆ. ಅಂಗನವಾಡಿ ಕೇಂದ್ರಗಳಲ್ಲದೆ ಕೇಂದ್ರದ ಸುತ್ತಮುತ್ತಲಿನ ಬಡಾವಣೆಗಳಲ್ಲಿನ ಮಕ್ಕಳಿಗೂ ಮಾತ್ರೆ ವಿತರಿಸಲು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ರುದ್ರವಾಡಿ ಉಪಸ್ಥಿತರಿದ್ದರು. ಗುರುಕುಲ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಕ್ಕಳ ಸಾಂಸ್ಕೃತಿಕ ಉತ್ಸವ 2018 ಜರುಗಿತು. ಅಪ್ಪಾಜಿ ಶಿಕ್ಷಣ ಟ್ರಸ್ಟ್ ಕಲಬುರಗಿ ಸಂಚಾಲಿತ ಅಪ್ಪಾಜಿ ಗುರುಕುಲ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸಾಂಸ್ಕೃತಿಕ ಉತ್ಸವ 2018 ಕಾರ್ಯಕ್ರಮವು ದಿನಾಂಕ 4 ಫೆಬ್ರವರಿ 2018 ರವಿವಾರದಂದು ಸಾಯಂಕಾಲ 5 ಗಂಟೆಗೆ ಕಲಬುರಗಿ ನಗರದ ಉದ್ನೂರ್ ರಸ್ತೆಯಲ್ಲಿರುವ ಹಿರೇಗೌಡ ಲೇಔಟ್ನ ಅಪ್ಪಾಜಿ ಗುರುಕುಲ್ ಶಾಲೆಯ ಆವರಣದಲ್ಲಿ ಜರುಗಿತು. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಜಿಡ್ಗ ಮುಗುಳಖೋಡ ಉದ್ನೂರ್ನ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ವಹಿಸಿದ್ದರು. ನೇತೃತ್ವವನ್ನು ಶ್ರೀ ಶರಣಬಸವೇಶ್ವರ ಸಂಸ್ಥಾನ ಕಲಬುರಗಿಯ ಶ್ರೀ ಲಿಂಗರಾಜಪ್ಪ ಅಪ್ಪ ವಹಿಸಿದ್ದರು. ಉದ್ಘಾಟಕರಾಗಿ ಕಲಬುರಗಿ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರಾದ ಶರಣಕುಮಾರ್ ಮೋದಿ ಆಗಮಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟಕರಾಗಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕಲಬುರಗಿಯ ಆಯುಕ್ತರು ಮತ್ತು ಕಲಬುರಗಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಹೆಬ್ಸಿಬರಾಣಿ ಕೋರ್ಲಪಾಟಿ ಆಗಮಿಸಿದ್ದರು. ಕಲಬುರಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎನ್ ಶಶಿಕುಮಾರ್ ಅವರು ಪ್ರಚಾರ ಪತ್ರಿಕೆಯನ್ನು ಬಿಡುಗಡೆ ಮಾಡಿದರು. ಅಪರ ಜಿಲ್ಲಾಧಿಕಾರಿಗಳಾದ ಭೀಮಾಶಂಕರ್ ತೆಗ್ಗಳಿ ಅವರು ಪ್ರಮಾಣ ಪತ್ರಗಳನ್ನು ವಿತರಿಸಿದರು. ಮುಖ್ಯ ಅತಿಥಿಗಳಾಗಿ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಮೌಲ್ಯಮಾಪನ ಕುಲಸಚಿವರಾದ ಡಿಎಂ ಮದರಿ, ಕಲಬುರಗಿಯ ಹೋಮ್ಗಾರ್ಡ್ ಕಮಾಂಡೆಂಟ್ ಸಂತೋಷ್ ಪಾಟೀಲ್, ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಬೆಂಗಳೂರಿನ ಉಪಾಧ್ಯಕ್ಷರಾದ ರಾಜು ಲೆಂಕ್ಟಿ, ರಾಜ್ಯ ಹಿಂದುಳಿದ ಆಯೋಗದ ಮಾಜಿ ಅಧ್ಯಕ್ಷರಾದ ತಿಪ್ಪಣ್ಣಪ್ಪ ಕಮಕನೂರ್, ನಂದಿಕೂರು ಗ್ರಾಮ ಪಂಚಾಯತ್ನ ಪಿಡಿಒ ಶಂಕರಯ್ಯ ಸ್ವಾಮಿ ಆಗಮಿಸಿದ್ದರು. ಅಧ್ಯಕ್ಷತೆಯನ್ನು ಸಾರ್ವಜನಿಕ ಶಿಕ್ಷಣ ಇಲಾಖೆ ಕಲಬುರಗಿಯ ಉಪನಿರ್ದೇಶಕರಾದ ಶಾಂತಗೌಡ ಪಾಟೀಲ್ ವಹಿಸಿದ್ದರು. ಹೇಳ್ತಾ ಇರ್ತೀನಿ, ಅಪ್ಪಾಜಿ ಅವ್ರ ಒಂದು ಮಾತು ಹೇಳ್ಯಾರ ಅಂತೇಳಿ ಪ್ರತಿ ವರ್ಷ ನೆನಪು ಮಾಡ್ತೀನಿ. ನೀ ಸಾಲಿ ತೆಗಿ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಲಕ್ಕ ನಾನಿದ್ದೀನಿ. ಆದ್ರ ವಿದ್ಯಾಭ್ಯಾಸ ಹೆಂಥದ್ದು ಕೊಡ್ಬೇಕಂದ್ರೆ ರೊಕ್ಕಕ್ಕಾಗಿ ವಿದ್ಯಾಭ್ಯಾಸ ಕೊಡೋದಲ್ಲ, ಆ ಮಗುವಿಗೆ ನೈತಿಕ ಶಿಕ್ಷಣ ಕೊಡಬೇಕು, ಆ ಮಗುವಲ್ಲಿದ್ದಂಥ ಆತ್ಮಬಲ ಹೆಚ್ಚಿಸ್ಬೇಕು, ಆ ಮಗುವಲ್ಲಿದ್ದಂಥ ಈ ಸಾಮಾಜಿಕ ಜೀವನವನ್ನು ಹೆಂಗೆ ನಡೆಸಬೇಕು ಅನ್ನೋದ್ರ ಬಗ್ಗೆ ಕಲಿಸ್ಬೇಕು ಅಂತ ಅಪ್ಪಾಜಿಯವ್ರು ಹೇಳ್ತಿದ್ರು. ಅಪ್ಪಾಜಿಯವ್ರಿಗೆ ಒಂದು ವಿನಂತಿ ಮಾಡ್ತೀನಿ, ಅಪ್ಪಾಜಿಯವರೇ ನನ್ನ ಶಾಲೆಯಲ್ಲಿ ಹಿಂದೆ ಅಲ್ಲ ತಾವೇನೋ ತಮ್ಮ ಗುರುವಿನ ನಮ್ಮೆಲ್ಲರ ಆರಾಧ್ಯ ಹಿರಿಯ ಗುರುವಿನ ಸಿದ್ಧಾರಾಮ ಶಿವಯೋಗಿ ಸಂಕಲ್ಪ ಮುಗುಳುಕೋಡದಲ್ಲಿ ಅಪ್ಪಾಜಿಯವರ ಸಂಕಲ್ಪ ಈಡೇರಿಸ್ಬೇಕಂತೇಳಿ ಶಿಷ್ಯರಾಗಿ ನಮ್ಮೆಲ್ಲರ ನನ್ನ ಜೊತೆಗಳು ತಗೊಂಡು ನಮ್ಮ ಸಣ್ಣ ಗುರುಗಳು ಅಂದ್ರೆ ನಮ್ಮ ಈಗಿನ ದೊಡ್ಡ ಗುರುಗಳು ಮುರುಘರಾಜೇಂದ್ರ ಅಪ್ಪಾಜಿಯವರು ಭಾರತ ದೇಶದ ಇತಿಹಾಸದಲ್ಲೇ 5 ಗಿನ್ನಿಸ್ ದಾಖಲೆಗಳ ಮಾಡುವ ಮೂಲಕ ಭಕ್ತರ ಕೃಪೆಗೆ ಪಾತ್ರರಾಗಿದ್ದರು. ಶಿಕ್ಷಣ ಸಂಸ್ಥೆ ನಡೀತಾ ಇರೋದು ಅದರ ಒಂದು ಆಶಯ ವಿದ್ಯಾರ್ಥಿಗಳು ಯಾವ ಥರ ಇದ್ದಾರೆ ಅಂತ ನಾವು ಗಮನಿಸಿ ನೋಡೋದಾದರೆ ಹೆಚ್ಚೆಚ್ಚು ಬಡ ಕುಟುಂಬದಿಂದ ಬಂದಿರುವಂಥವರು. ಶಿಕ್ಷಣ ದೊಡ್ಡ ದೊಡ್ಡ ಶಾಲೆಗಳಲ್ಲಿ, ಕಾನ್ವೆಂಟ್ಗಳಲ್ಲಿ, ಪಬ್ಲಿಕ್ ಸ್ಕೂಲ್ಗಳಲ್ಲಿ, ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳಲ್ಲಿ ಪಡ್ಕೊಳ್ಳಿಕ್ಕೆ ವಂಚಿತರಾಗೋ ಎಲ್ಲ ಅವಕಾಶ ಇರುವಂಥವ್ರು, ಗ್ರಾಮೀಣ ಭಾಗದಿಂದ ಬಂದಿರುವಂಥವ್ರು, ಅನಕ್ಷರಸ್ಥ ಪೋಷಕರ ಮಕ್ಕಳುಗಳು, ಈ ಥರ ಹೆಚ್ಚು ಶೋಷಿತ ವರ್ಗದವರು ಹಾಗೂ ಈ ಒಂದು ಭಾಗದ ಗ್ರಾಮೀಣ ಭಾಗದ ಮಕ್ಕಳು ಅಂತ ಹೇಳಿದರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ರಾಜೀವ್ ಉತ್ತೂರು ಏನು ಇವತ್ತು ಗ್ರಾಮೀಣ ಪ್ರದೇಶದ ಆಂಗ್ಲ ಮಾಧ್ಯಮ ಸ್ಕೂಲ್ನ ನಡೆಸಲಿಕ್ಕೆ, ಯಾಕಂದ್ರೆ ಇದೊಂದು ಬಹಳ ಕಷ್ಟದ ಕೆಲಸ. ಇವತ್ತು ಬಹಳಷ್ಟು ಶಾಲೆಗಳಲ್ಲಿಯೂ ಕೂಡ ಕಾಂಪಿಟೇಷನ್ ಇದೆ. ಅಲ್ಲಿ ನಮ್ಮ ನಗರದಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಸ್ಕೂಲ್ಗಳು ನಡೆಸಲಿಕ್ಕೆ ಅಂತ ಒಂದು ಇದರಲ್ಲಿ ಕೂಡ ಇವತ್ತು ಪೂಜೆ ಅಪ್ಪವರ ಆಶೀರ್ವಾದ ಅವ್ರ ಮೇಲೆ ಇರೋದ ಕಾರಣ ಇಂಥ ಒಂದು ಶಾಲೆ ಯಶಸ್ವಿಯಾಗಿ ನಡೆಸಲಿಕ್ಕೆ ನನ್ನ ಒಂದು ಭಾವನೆ. ನಮ್ಮ ರಾಜ ಉದ್ದೂರ್ ಅವರು ಸುಮಾರು 4 ರೂಮಿನ ಕಟ್ಟಿ ಒಂದು ಸಲ ನಮ್ಗೆ ಕರೆಸಿದ್ರು, ರಾಜು ನೀ ಇಲ್ಲಿ ಹೊಡಿಯಲಕ್ಕೆ ಹೋಗಬೇಡ, ಚಿಂತೆ ಮಾಡಕ್ಕೆ ಹೋಗಬೇಡ, ನಮ್ಮ ಸಂಸ್ಥೆಯ ನಮ್ಮ ಅಪ್ಪವ್ರ ಹೆಸರು ಇಟ್ಟಿದ್ದೀನಿ, ನಿನಗೆ ಎಲ್ಲಿದೆ ಏನು ಬರ್ತದೋ ಬರ್ತದ, ಇದು ಅತ್ಯಂತ ಎತ್ತರ ಬೆಳೀತದ,
ಇಲ್ಲಿ ನಿಂತು ನೋಡಿದ್ರೆ ನಮ್ಮ ಮೂಳ್ಕೋಡ್ ಮಠ ಕಾಣಬೇಕು, ಜಡವೆ ಮಠ ಕಾಣಬೇಕು ನಿನ್ನ ಆತ್ಮದಲ್ಲಿ, ಅದು ಕಲಬುರಗಿಯಲ್ಲಿ ಅಂತ ಕೋಟು ಮಠ ಇಲ್ಲಿ ಕಾಣಬೇಕು ಅಟ್ ಎತ್ತರ ನೀ ಬೆಳಿತಪ್ಪ ಅಂತ ಹೇಳಿದೆ. ಇವತ್ತು ನಾ 10 ವರ್ಷ ಆಯ್ತು ಇಲ್ಲಿ ಬಂದಿದ್ದಿಲ್ಲ. ಇವತ್ತು ನೋಡಿದ ಕನಸನ್ನ ಮನಸ್ಸು ಮಾಡಿದಂತ ಮುರುಘರಾಜೇಂದ್ರ ಮಹಾಶರಣರ ಪಾದಕ್ಕೆ ನಾವು ನೀವೆಲ್ಲರೂ ಕೂಡ ಶ್ರೇಷ್ಠಾಂಗ ನಮಸ್ಕಾರಗಳು ಹೇಳಬೇಕಾಗ್ತದೆ. 9 ತಿಂಗಳು ಹೆತ್ತು ಹತ್ತು ಜನ್ಮವನ್ನ ಕೊಟ್ಟಿರುವಂತ ತಾಯಿಯನ್ನ ಆಗಲಿ, ಇವತ್ತು ಬಹಳಷ್ಟು ದುಃಖದ ಮಧ್ಯದಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಆ ತಾಯಿಗೆ ಪುಷ್ಪಾರ್ಚನೆಯನ್ನ ಮಾಡುವುದರ ಮುಖಾಂತರ ನಾವೆಲ್ಲರೂ ಗೌರವವನ್ನ ಸಮರ್ಪಣೆ ಮಾಡಿದ್ದೇವೆ. ಇವತ್ತು ರಾಜು ಸಣ್ಣ ವಯಸ್ಸಿನಲ್ಲೇ ಒಂದು ಅದ್ಭುತವಾದಂತ ಕಾರ್ಯಕ್ಕೆ ಕೈ ಹಾಕಿ ಇವತ್ತು ವಿಶೇಷವಾದಂಥ ಅಪ್ಪಾಜಿ ಅನ್ನುವಂಥ ಒಂದು ಸಂಸ್ಥೆಯನ್ನು ಕಟ್ಟೋದರ ಮುಖಾಂತರ ನೂರಾರು ಮಕ್ಕಳಿಗೆ ಒಂದು ವಿದ್ಯಾದಾನವನ್ನು ಮಾಡ್ತಕ್ಕಂಥ ಅತ್ಯಂತ ಶ್ರೇಷ್ಠವಾದಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ರಾಜು ಎಲ್ಲ ಮಕ್ಕಳನ್ನು ಪರಿಚಯ ಮಾಡಿಸಿ ಆ ಸರ್ಟಿಫಿಕೇಟನ್ನು ಕೊಡಿಸ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ದ, ಈ ಮಗು 98 ಮಾಡಿದೆ, 97% ಮಾಡಿದೆ ಅನ್ನುವಂಥ ಅನೇಕ ವಿಚಾರಗಳನ್ನು ಹೇಳ್ತಾ ಇದ್ದ. ಅದ್ರ ಜೊತೆಗೆ ಇನ್ನೊಂದು ವಿಶೇಷವಾದಂಥ ವಿಚಾರ ಏನು ಹೇಳೋದಂದ್ರೆ, ಇವರೆಲ್ಲರೂ ರೈತರ ಮಕ್ಕಳು. ಒಬ್ಬ ರೈತರ ಮಕ್ಕಳು 97-98% ಮಾಡ್ತದೆ ಅಂತಂದರೆ ಈ ಸಂಸ್ಥೆ ಯಾವ ಥರ ಶಿಕ್ಷಣ ನೀಡಿದೆ ಅನ್ನುವಂಥದ್ದು ನಾವಲ್ಲೇ ಅರ್ಥ ಮಾಡ್ಕೋಬೇಕಾಗ್ತದೆ. ಹೀಗಾಗಿ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೆ. ತದನಂತರ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು. ತದನಂತರ ಶಾಲಾ ಮಕ್ಕಳಿಂದ ವಿವಿಧ ರಂಗುರಂಗಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಈ ಸಮಾರಂಭದಲ್ಲಿ ಅಪ್ಪಾಜಿ ಶಿಕ್ಷಣ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ಭಾಗಮ್ಮ ಆರ್ ಬಿರಾದಾರ್, ಸಂಸ್ಥಾಪಕ ಕಾರ್ಯದರ್ಶಿ ರಾಜ್ಕುಮಾರ್ ಬಿ ಬಿರಾದಾರ್, ಮುಖ್ಯ ಗುರುಗಳಾದ ಶ್ರೀಮತಿ ಶೀಲಾ ಹೊಸಮಠ್, ಆಡಳಿತಾಧಿಕಾರಿಗಳಾದ ಹರೀಶ್ ಕುಲಕರ್ಣಿ ಸೇರಿದಂತೆ ಸಿಬ್ಬಂದಿ ವರ್ಗದವರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿದಂತೆ ಮಕ್ಕಳ ಪಾಲಕ ಪೋಷಕರು ಉಪಸ್ಥಿತರಿದ್ದರು. ಕಲಬುರಗಿ ನಗರದ ಗಬ್ರಾದಿ ರಿಲಿಜಿಯಸ್ ಟ್ರಸ್ಟ್ನ ಮಾತಾ ವೈಷ್ಣೋದೇವಿ ಮಂದಿರದ ವತಿಯಿಂದ ಬಾಂಬೆ ಹೋಟೆಲ್ ಜಲಾಲಾಬಾದ್ ನಲ್ಲಿ ದಿನಾಂಕ 5 ಫೆಬ್ರವರಿ 2018 ಬೆಳಿಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಕಣ್ಣಿನ ತಪಾಸಣೆ, ಹಲ್ಲಿನ ತಪಾಸಣೆ, ಬಿಪಿ, ಶುಗರ್, ಜಾಯಿಂಟ್ ಪೇನ್ ಮತ್ತು ಆರ್ಥೋಪೆಡಿಕ್ ಆಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಯಾರೋ ಜಗ್ಗಿದ್ರನ್ ಸರ್ ಆಟ ಆಡುವಾಗ ಬಿಪಿ ಕಟ್ ಟ್ಯಾಬ್ಲೆಟ್ ಕಂಟಿನ್ಯೂ ಏನಾ ಕಂಟಿನ್ಯೂ ರಕೋ ರೋಜ್ ಕಂಟಿನ್ಯೂ.
ಗಬರಾಜಿ ರಿಲಿಜಿಯಸ್ ಟ್ರಸ್ಟ್ ವತಿಯಿಂದ ನಾನು ವೈಷ್ಣೋದೇವಿ ಗುಡಿ ಕಟ್ಲಾ ಇದ್ದೀನಿ ಚಿಂಚೋಳಿ ಕ್ರಾಸ್ ಹತ್ರ ಭಾಳ ದೊಡ್ಡ ಪ್ರಮಾಣ ಇದೆ ಅದರ ವತಿಯಿಂದ ಇಲ್ಲಿ ಮೆಡಿಕಲ್ ಕ್ಯಾಂಪ್ ಇಟ್ಟಿದೆ ಫ್ರೀಗೆಲ್ಲ ಎಲ್ಲ ಜನರಿಗೆ ಎಲ್ಲ ಸೌಲತ್ತ ಸಿಗಬೇಕಂತ ಬಡವ್ರ ಜನರಿಗೆ ಸೌಲತ್ತ ಸಿಗಬೇಕಂತ ಮಾಡ್ಲಾಗ್ತಿದ್ದೆವು ನಮ್ಮ ವತಿಲಿ ಗುಡಿಲಿ ವತಿಲಿ ಇದು ಡೆಂಟಲ ಜಾಯಿಂಟ್ ಪೇನ ಬಿ ಪಿ ಶುಗರ್ ಮತ್ತು ಐ ಚೆಕಪ್ ಎಲ್ಲ ನಾಲ್ಕು ಹಾಂ ಟ್ಯಾಬ್ಲೆಟ್ಸ್ ಎಲ್ಲ ಫ್ರೀ ನಮ್ಮ ಕಡೆಯಿಂದ ಎಲ್ಲ ಇಲ್ಲಿವರೆಗೆ ಎಷ್ಟು ಪೇಷಂಟ್ ನೋಡಿದ್ರೆ ಈ ಒಂದು 160 ಆಗಿದೆ ಇನ್ನ ನಡೆದಿದೆ 2 197 ಆಗಿದೆ ಇನ್ನ ನಡೆದಿದೆ 2 ಗಂಟೆ ಇದು ಇವತ್ತಿಂದ ಇಲ್ಲೇ ನಾಳೆ ಅಂದ್ರೆ ಇದು ರಫಿ ಚೌಕ ನಾಡ್ದು ಅಂದ್ರೆ ಇದು ಕಬ್ನೂರ ನಮ್ಮ ಅಂಬೇಡ್ಕರ್ ಭವನ ಹತ್ರ ಇದು ನನ್ನ ಕಡೆಯಲ್ಲಿ ರಾಜ್ಕುಮಾರ್ ಪಾಗುರ ವಾಕೋಡೆ ಗಬರಾದಿ ನಾನು ಅಲ್ಲಿ ಗಬರಾದಿ ರಿಲಿಜಿಯಸ್ ಟ್ರಸ್ಟ್ ಸೆಕ್ರೆಟರಿ ಇದ್ದೀನಿ ನಾನು ನಮ್ಮ ಹೊತ್ತಿಲಿಂದ ಇದ್ದೀನಿ ये कैंप में दांत का आँख का जेंटा का बीपी का शुगर का सब इलाज हो रहा है सब दवाएं दे रही पूरे टाइम टू टाइम औरतें पूरी आ रही अच्छा चल रहा है फ्री इलाज है सहूलत तो अच्छी है फिर औरतें भी अच्छी आ रही माशाल्लाह आज पैसे की बात नहीं है तो यहाँ 1000-1200 की बचत हो रही है दवाएं फ्री में दे रही चेकअप फ्री में है शुगर बीपी सब फ्री में इलाज है उनको फिर ऐसा रहे तो बोलेंगे कैंप में उनका शुक्रिया अदा डॉक्टर साहब का करना पड़ता है जो भी आप डॉक्टर साहब के साथ पूरा जुड़िया है उनको सबको शुक्र अदा करती हूँ सब कैंप लगाए साले हमको डबल शुक्र अदा करती हूँ लाल शरण पौड़ी अंत नानु ग्राम पंचायत अध्यक्ष और नम मित्र राजकुमार वाकड़े गबराधी और भाला दुड प्रमाण गुड़ी कड़ता आ गुड़ी गोरगरी बड़वरी ये ರಿಲಿಜಿಯಸ್ ಅಂದರೆ ಕಮ್ಯುನಿಟಿ ಯಾವುದೂ ಇದ್ರೂ ಎಲ್ಲ ಜನರಿಗೆ ಇದು ಒಳ್ಳೆಯದೊಂದು ಆರೋಗ್ಯವಂತ ಇರಲಿ ಅಂತೇಳಿ ಈಗ 3-4 ದಿವಸ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಗುಡಿಯಿಂದ ಮತ್ತು ಪ್ರತಿ 3 ತಿಂಗಳಿಗೆ ಒಂದು ಸರಿ ಗುಡಿ ಹತ್ರನೇ ಎಲ್ಲ ಇದು ಫ್ರೀ ಕ್ಯಾಂಪ್ ಇರ್ತಾವರ ಅಲ್ಲಿ ನುರಿತ ಡಾಕ್ಟರ್ಗಳು ಬರ್ತಾ ಇದ್ದಾರೆ ಹಾಂ ಅಲ್ಲಿ ಒಂದು ಹಾಂ ಪ್ರತಿ ವರ್ಷ ನುರಿತ ಡಾಕ್ಟರ್ಗಳು ಸ್ಪೆಷಲಿಸ್ಟ್ ಬಾಂಬೆಲಿಂದ ಅಲ್ಲಿ ಅಡಾಲಿಂದ ಅಲ್ಲಿ ಅವ್ರಿಗೆ ತರಿಸಿ ಅಲ್ಲಿ ಪ್ರತಿ ವರ್ಷ ಒಂದು ಇದಕ್ಕೆ ಅಂತಾರೆ ಕ್ಯಾಂಪ್ ಮಾಡೋಕ್ಕೆ ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ ಈ ಥರ ಮಾಡಿ ಗರೀಬ್ಗೆಲ್ಲರೂ ಒಳ್ಳೇದು ಮಾಡಲಿ ಅಂತೇಳಿ ಅವ್ರದ್ರಿಂದ ಒಂದು ಹಾರೈಸ್ತಿದ್ದಾರೆ ಈ ಶಿಬಿರದಲ್ಲಿ ರಾಜ್ಕುಮಾರ್ ವಾಕೋಡೆ ಗಬರಾದಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶರಣಪ್ಪ ಉಡುಗಿ ಸೇರಿದಂತೆ ಇತರೆ ಅನೇಕ ಜನರು ಭಾಗವಹಿಸಿದ್ದರು ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್ ಗೋಲ್ಡ್ ಹಬ್ ಮೇನ್ ರೋಡ್ ಕಲಬುರಗಿ ಕಲಬುರಗಿಯ ನ್ಯಾಷನಲ್ ಕಾಲೇಜು ಮೈದಾನದಲ್ಲಿ ಆಲ್ ಇಂಡಿಯಾ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕಾನ್ಫರೆನ್ಸ್ ಜರುಗಿತು ದಿನಾಂಕ 4 February 2018 ರವಿವಾರದಂದು ಸಾಯಂಕಾಲ 6-9 PM ಕಲಬುರಗಿ ನಗರದ ನ್ಯಾಷನಲ್ ಕಾಲೇಜು ಮೈದಾನದಲ್ಲಿ ಶೇಖ್ ಮೊಹಮ್ಮದ್ ಖಿವಾವುದ್ದೀನ್ ಜುನೈದಿ ವಹಜ್ ಬಾಬಾರವರ ವತಿಯಿಂದ ಆಲ್ ಇಂಡಿಯಾ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನ ಕಾನ್ಫರೆನ್ಸ್ ಜಲ್ಸಾ ತಹಫುಜೆ ಶರಿಯತ್ ಜರುಗಿತು
तफसीली गुफ्तगू दूसरे मौके पर की जाएगी। बस मैं इसके साथ मेरी बात को खत्म करता हूँ कि मनफियत एक है, इस खौफ की नुकसान भी एक ही सब का नबी दीन भी ईमान भी एक हल्ले पाक भी अल्लाह भी कुरान भी एक उजवली बात थी मौते का मुसलमान भी एक। मैं इस जलसे से मुस्लिम मसला वोट के जिम्मेदारान और हैदराबाद से आए हुए मोहसिन और उनका इकराम का कायद मिलत अल्हाज नैश्वर असोदीन अवेशी साहब का और सुनने आए हुए आप तमाम लोगों का इस अजीम शान जलसे में इस्तकबाल करता हूँ। वाकिल दावा बिहब्दी रब्बिल आलमीन अस्सलामु अलैकुम व रहमतुल्लाहि व बरकातुहू। परम दयामयनु करुणानिधियु जगत रक्षक जगत पालक निर्णायक ध्रुव अधिपति वाहनिगे अनंत अनंत कोटि कोटि नमनगळु मीसलु कोटि कोटि नमनगळु मीसलु कोनेय प्रवादि अंतिम प्रवादि मानव कुलद विमोचक हजरत मुहम्मद मुस्तफा सल्लल्लाहु अलैहि वसल्लम। कलबेड कुलबेड खुशिय मुड़ियलु बेड मुड़िय बेड अन्नरिगे असह्य पड़बेड कन्न बण्णिस बेड इदु हळियलु बेड इदे अंतरंग शुद्धि इदे बहिरंग शुद्धि इदे नम्म कूटुंब संघ इवन नडेसुव परि। ಈ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ಎಕ್ಸಿಕ್ಯೂಟಿವ್ ಮೆಂಬರ್ ಆಫ್ ಪರ್ಸನಲ್ ಲಾ ಬೋರ್ಡ್ ಅಲ್ಹಜ್ ಬ್ಯಾರಿಸ್ಟರ್ ಜನಾಬ್ ಅಸಾದುದ್ದೀನ್ ಓಯಿಸಿ ಆಗಮಿಸಿದ್ದರು। ಮುಸಲ್ಮಾನ ಔರತೋ ಸೇ ಇನ್ಸಾಫ್ ನಹೀ ಹೋ ರಹಾ ಹೈ, ಮುಸ್ಲಿಂ ಔರತೇ ಪಸ್ಮಾಂದಾ ಹೈ, ಮುಸ್ಲಿಂ ಔರತೋ ಕೋ ಆಗೇ ಬಣ್ಣೆ ನಹೀ ದಿಯಾ ಜಾತಾ। ಮೇರೆ ಅಜೀಜ್ ದೋಸ್ತೋ ಔರ್ ಬುಜುರ್ಗೋ, ಮೈ ಆಪ್ಕೆ ಸಾಮ್ನೇ ಉಸ್ ಬಾತ್ ಕೋ ಫಿರ್ ಸೇ ರಖ್ ರಹಾ ಹೂಂ जो मैंने हर तहफुज शरीयत के जलसे में इस बात को रखा है। और मैं बताना चाह रहा हूं हजरत मौलाना मिस्टर मोदी को कि इस्लाम में औरतों का क्या मुकाम है। आप जानते हैं, आपने उलमा इकराम की जबान से सुना होगा कि इस्लाम वो वाहिद मजहब है जिसने 1400 साल पहले औरत को अपनी बाप की जायदाद में हिस्सा अता किया। इससे पहले दुनिया में ऐसा कोई भी मजहब नहीं था जिसने खातून को, एक औरत को, एक बेटी को अपनी बाप की जायदाद में हिस्सा दिया। जिसने सारी दुनिया को यह पैगाम दिया कि अगर तुमको जन्नत देखना है तो मां के पैर के नीचे जन्नत है। हमने मां को खुदा नहीं बनाया, बल्कि हमने कहा कि अगर तुम मां की खिदमत करोगे, मां की मोहब्बत करोगे तो उसके पैरों के नीचे जन्नत है। मेरे भाई, जन्नत का हासिल करना, जन्नत का मिलना कोई बच्चों का खेल नहीं है। हम भी नहीं चाहते कि हमारी मां और बहनें पीछे हट जाए, मगर इस्लाम आपको इस बात की इजाजत देता है कि जाइए आगे बढ़िए, मगर इस वाकये से हमको भी सबक हासिल करना है। ಈ ಕಾರ್ಯಕ್ರಮದಲ್ಲಿ ಕಲಬುರಗಿ ನಗರದ ಅನೇಕ ಜನ ಮುಸ್ಲಿಂ ಮುಖಂಡರು ಭಾಗವಹಿಸಿದ್ದರು। ಇದು ಇವತ್ತಿನ ಸುದ್ದಿ ಸಮಯ, ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ। ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ।